ಇಲ್ಲ. ಆದ್ರೆ ನೀನು ಗೌಡ್ರ ಮನೆಗೆ ಹೋಗಿ ಬಂದಾಗಿಂದ ಯಾಕೋ ಏನೋ ಒಂದು ತರ ಚಿಂತೆ ಮಾಡ್ತಾ ಇದೀಯಾ. ಸರಿಯಾಗಿ ಊಟನೇ ಮಾಡ್ತಾ ಇಲ್ಲ. ಏನಾಯ್ತು ಬದ್ರಿ? ಹಾಗೇನಿಲ್ಲ ಅತ್ತಿಗೆ, ನಾನು ಚೆನ್ನಾಗೇ ಇದ್ದೇನೆ. ನೋಡಪ್ಪ ಬದ್ರಿ, ನಿಮ್ಮ ಅಣ್ಣ ನಾನು ಇರುವವರೆಗೂ ನೀವು ಯಾವುದೇ ರೀತಿ ಚಿಂತೆ ಮಾಡಬೇಡಪ್ಪ. ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಬೇಡ. ಅತ್ತಿಗೆ, ಚಿಕ್ಕವನಿಂದ ಆಗಿಲಿಂದಲೂ ಯಾವುದೇ ಯೋಚನೆ ಮಾಡಬೇಡ ಅಂತ ಹೇಳ್ತಿರುವೆ. ಅತ್ತಿಗೆ, ನೀವು ನಿಜವಾಗಲೂ ನನ್ನ ಹೆತ್ತ ತಾಯಿಗಿಂತ ಮಿಗಿಲಾಗಿರುವ ಅತ್ತಿಗೆ. ಬದ್ರಿ, ಹೆತ್ತ ಮಗನ ಹಾಗೆ ನಿನ್ನನ್ನು ಬೆಳೆಸಿದ್ದೇನಪ್ಪ. ಅಂದ ಮೇಲೆ ನಾವಿರ್ಬೇಕಾದ್ರೆ ನೀನ್ ಯಾಕಪ್ಪ ಚಿಂತೆ ಮಾಡಬೇಕು? ಆಯ್ತು ಅತ್ತಿಗೆ, ನಾನು ಹೊಲದ ಕಡೆ ಹೋಗಿ ಬರುತ್ತೇನೆ. ಅಣ್ಣ ಬಂದರೆ ಊಟ ಮಾಡಿಸಿ ಬುತ್ತಿ ಕೊಟ್ಟು ಕಳಿಸು. ನಾನು ಹೋಗಿ ಬರ್ತೇನೆ. ಬದ್ರಿ ನಿಲ್ಲಪ್ಪ, ಊಟ ಮಾಡ್ಕೊಂಡು ಹೋಗೋಕಂತೆ, ಇಲ್ಲಾಂದ್ರೆ ಬುತ್ತಿ ಆದ್ರೂ ತೆಗೆದುಕೊಂಡು ಹೋಗುವಂತೆ. ಬೇಡ ಅತ್ತಿಗೆ, ಕಬ್ಬಿಗೆ ನೀರು ಹಾಯಿಸಬೇಕು. ನಾನಿನ್ನು ಹೋಗಿ ಬರುತ್ತೇನೆ. ತಂದೆ ಮಾರುತೇಶ್ವರ, ಈ ನಮ್ಮ ಪುಟ್ಟ ಸಂಸಾರದಲ್ಲಿ ಯಾವ ದುಷ್ಟ ಶಕ್ತಿಗಳು ಬಾರದಂತೆ ನಮ್ಮನ್ನು ಕೈ ಹಿಡಿದು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಆದಷ್ಟು ಬೇಗ ನನ್ನ ತಮ್ಮನಿಗೆ ಒಂದು ಒಳ್ಳೆಯ ನೌಕರಿಯನ್ನು ಕರುಣಿಸು. ನನ್ನ ಮೈದುನ ಭದ್ರನಿಗೆ ಒಂದು ಒಳ್ಳೆಯ ಕನ್ಯೆ ಕೊಟ್ಟು ಅವನ ಆದಷ್ಟು ಬೇಗ ಮದುವೆ ಆಗುವಂತೆ ಮಾಡು ತಂದೆ. ಪಾರ್ವತಿ, ಏಕೆ ಈ ರೀತಿ ಮೌನಾಗಿ ನಿಂತಿರುವೆ? ಬನ್ನಿ ಸ್ವಾಮಿ, ಹಾಗೆ ನಿಮ್ಮ ದಾರಿನೇ ಕಾಯುತ್ತಾ ನಿಂತಿದ್ದೀರಿ. ಇಲ್ಲ ಪಾರ್ವತಿ, ನಿನ್ನ ಮುಖ ನೋಡ್ತಾ ಇದ್ರೆ ಮನಸ್ಸಲ್ಲಿ ಏನು ಚಿಂತಿಸುತ್ತಿರುವಂತೆ ಕಾಣುತ್ತಿರುವೆ. ಈ ನಿನ್ನ ಪತಿರಾಯನ ಮುಂದೆ ಹೇಳುವಷ್ಟು ಸಂಕೋಚವೇ? ಚೇಚೆ, ದೇವರಂತಿರುವ ನಿಮ್ಮ ಮುಂದೆ ನಾನು ಹೇಳೋದಕ್ಕೆ ಯಾಕ್ರಿ ಸಂಕೋಚ ಪಡ್ಕೊಳ್ಬೇಕು? ಹಾಗಾದರೆ ಅದೇನು ಹೇಳು ಪಾರ್ವತಿ. ನೋಡಿ ಸ್ವಾಮಿ, ಮಗನಿಗಿಂತ ಮಗಿಲಾಗಿ ಬೇಯಿಸಿದ ನನ್ನ ಮೈದುನ ಅಂದ್ರೆ ನಿಮ್ಮ ತಮ್ಮನಿಗೆ ಒಂದು ಕನ್ಯೆ ನೋಡಿ ಮದುವೆ ಮಾಡಬೇಕು ಅನ್ನೋದೇ ನನ್ನ ಆಸೆ ರೀ. ಓಹೋ, ಅಮ್ಮನವರಿಗೆ ಈ ವಿಚಾರವೇ? ಅದೇನು ಮಹಾನ್ ಕೆಲಸ. ಒಂದಿನ ಮದುವೆ ಮಾಡಿದರಾಯ್ತು ಬಿಡು. ಹಾಗೆ ಮೈದುನನ ಜೊತೆ ನಮ್ಮ ಶ್ರೀಧರನ ಮದುವೆ ಕೂಡ ಮಾಡಬೇಕು ಅಂತ ನನ್ನ ಆಸೆ ರೀ. ನಾನು ಅದನ್ನೇ ಯೋಚನೆ ಮಾಡ್ತೀನಿ. ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಬರಲಾ? ರೀ ಸ್ವಲ್ಪ ನಿಲ್ರಿ, ಹಾಗೆ ಹೊರಟ್ಬಿಟ್ರ? ಹಾಗಾದರೆ ಪಾರ್ವತಿ, ನಿನ್ನ ಮಧುರವಾದ ಕಂಠದಿಂದ ಒಂದು ಹಾಡನ್ನು ಹಾಡಿ ನನ್ನನ್ನು ತನಿಸಬಾರದೇ ನನ್ನಲ್ಲಿ? ಈಗ ಕೇಳಿ ನನ್ನ ರಾಜ. ಅಂತರಂಗ ಪ್ರೇಮ ಗಂಗಾ, ಪ್ರೇಮ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ ಚಂದನ ಚಂದನ ಚಂದ ಚಂದ ಈ ಬಾಳೆಲ್ಲ ನಂದನ. ಪ್ರೇಮ ಗಂಗಾ ಅಂತರಂಗ ಅಂತರಂಗ ಪ್ರೇಮ ಗಂಗಾ ಭಾವ ಸಂಧಾನ ಸಂಪೂರ್ಣ ಈಗ ಚಂದನ ಚಂದನ ಚಂದ ಚಂದ ಈ ಬಾಳೆಲ್ಲ ನಂದನ. ಪ್ರೇಮ ಗಂಗಾ ಅಂತರಂಗ ಅಂತರಂಗ ಪ್ರೇಮ ಗಂಗಾ. ನನ್ನ ನೆರಳು ನನಗಾಗಿ ನನ್ನ ದಾರಿಯಾಗಿ ವಿರಹ ವಿರಹ ಎಲ್ಲ ಹೃದಯಾಗಿರಲು ನನಗಾಗಿ ನನ್ನ ನೆನಪಾಗಿ ಭೂಮಿಗೆ ಬಂದು ನಾ ಬೇಡೆನು ಪ್ರೇಮದ ಸಿಂಧು ನಾ ಬೇಡೆನು. ಪ್ರೇಮ ಗಂಗಾ ಅಂತರಂಗ ಅಂತರಂಗ ಪ್ರೇಮ ಗಂಗಾ ಚಂದನ
ಹಾಗಾದರೆ ನಡಿ ಪಾರ್ವತಿ, ಹೊಟ್ಟೆ ಹಸಿವಾಗಿದೆ, ಊಟ ಮಾಡೋಣ. ಬನ್ನಿ ಸ್ವಾಮಿ. ಅಕ್ಕ, ಮಾವ ಯಾರು ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ? ಬಾಗಿಲು ತೆರೆದು ಹಾಗೇ ಇದೆ. ಬಾರಪ್ಪ ಶ್ರೀಧರ, ಯಾವಾಗ ಬಂದಿರುವೆ? ಈಗ ತಾನೇ ಬಂದೆ ಮಾವ. ಆರಾಮಾಗಿದ್ದೀರಾ ತಾನೇ? ನಾವೆಲ್ಲರೂ ಆರಾಮಾಗಿದ್ದೀವಪ್ಪ. ನೀ ಹೇಗಿದ್ದೀಯ ಕಣೋ? ನಾನು ಚೆನ್ನಾಗಿರುವೆ ಅಕ್ಕ. ಚಿಕ್ಕ ಮಾವ ಎಲ್ಲಿ ಹೋಗಿದ್ದಾನೆ? ಕಾಣಿಸ್ತಾ ಇಲ್ಲ. ಅವನು ಹೊಲಕ್ಕೆ ಹೋಗಿದ್ದಾನಪ್ಪ. ಅಕ್ಕ, ಮಾವ ಇದೇ ಅಕ್ಕ, ಮಾವ ನಾನು ನಿಮಗೆ ಒಂದು ಸಂತೋಷದ ವಿಷಯ ಹೇಳಲು ಬಂದಿರುವೆ. ಅದೇನಪ್ಪ ಅಂತಹ ಸಂತೋಷದ ವಿಷಯ? ಮೊದಲು ಸ್ವೀಟ್ ತೆಗೆದುಕೊಳ್ಳಿ, ನಂತರ ಸಂತೋಷದ ವಿಷಯ ಹೇಳುತ್ತೇನೆ. ಸ್ವೀಟ್ ಏನೋ ಕೊಟ್ಟೆ, ಸ್ವೀಟ್ ಕೊಡುವುದಕ್ಕೆ ಸಂತೋಷದ ಕಾರಣ ಏನು ಅಂತ ಹೇಳ್ಬಾರ್ದೇನಪ್ಪ? ಅಕ್ಕ, ನಮ್ಮ ಕಾಲೇಜಿನಲ್ಲಿ ನಾನು ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗಿದ್ದೇನೆ. ಸಂತೋಷವಾಯಿತು ಶ್ರೀಧರ, ಸಂತೋಷವಾಯಿತು. ನಿನಗೆ ಶಾಲೆ ಕಲಿಸಿದ್ದು ಸಾರ್ಥಕವಾಯಿತು ತಮ್ಮ, ಸಾರ್ಥಕವಾಯಿತು. ಸರಿ, ಶ್ರೀಧರ್ನ ಒಳಗಡೆ ಕರ್ಕೊಂಡು ಬನ್ನಿ, ಊಟಕ್ಕೆ ಬಡಿಸ್ತೇನೆ. ಶ್ರೀಧರ ಬಾರಪ್ಪ, ಹೊಟ್ಟೆ ಹಸಿವಾಗಿದೆ, ಊಟ ಮಾಡೋಣ. ಅಕ್ಕ, ಮಾವ ಊಟ ಮಾಡೋದು ಇದ್ದೇ ಇದೆ. ಅದಕ್ಕೂ ಮೊದಲು ಎಲ್ಲರೂ ಕೂಡಿ ಒಂದು ಹಾಡನ್ನಾದ್ರೂ ಹಾಡೋಣ ಬನ್ನಿ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲೇಬೇಕು, ಸ್ವರ್ಗವೇ ನಮ್ಮಿ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲೇಬೇಕು, ಸ್ವರ್ಗವೇ ನಮ್ಮಿ ಸಂಸಾರ. ನಮ್ಮೊಳಗೆ ನಮ್ಮೆದೆಗಳಿಗೆ ನಮ್ಮೆದೆಗಳಿಗೆ ಆ ಸಾವಿರ ಕನಸು ಇದೆ, ಕನಸೊಳಗೆ ಪ್ರತಿ ಮನಸೊಳಗೆ ಆ ನಿರ್ಮಲ ಪ್ರೇಮವಿದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಚಂದ್ರ ಬಂದರು ಕೋಟಿ ದೇವನು. ರಾಮನ ಪ್ರೇಮ ಆದರ ಕೃಷ್ಣನ ಪ್ರೇಮ, ಕಾಲದ ನೋವು ಕಾಲಡೀತರು ಉತ್ತನ ಮನಸೇ ನಮ್ಮ. ನಮ್ಮ ಅಣ್ಣನ ಕೈ ತುತ್ತು ಇಲ್ಲಿ ಅಕ್ಕರಿಗ ಸತ್ತು, ಇಲ್ಲಿ ಅಕ್ಕರಿಗ ಹಾಡೇ ಆ ದೇವರಿಗೂ ಬಂತು. ಶತಕೋಟಿ ಜನಗಳಲ್ಲಿ ನಮ್ಮ ತಂದೆ ಸಂಸಾರ, ಅಣ್ಣನ ಕೈಯಲ್ಲಿದೆ ಜಗದ ಲೆತ್ರಗಳು, ನಮ್ಮ ಕೈಯಲ್ಲಿದೆ ನಮ್ಮ ಸುಖದ ತ್ರಗಳು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಕೋಟಿ ದೇವನು. ಲಾ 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 ಲಾ. ಮಾವ, ಅಕ್ಕ ನೀನು ಹೋಗಿ ಊಟ ಮಾಡಿ, ನಾನು ಸ್ವಲ್ಪ ಹೊಲಕ್ಕೆ ಹೋಗಿ ಚಿಕ್ಕ ಮಾವನನ್ನು ಕರೆದುಕೊಂಡು ಬರುತ್ತೇನೆ. ಹಾಗೆ ಆಗ್ಲಪ್ಪ, ನೀನು ಬೇಗನೆ ಬಂದು ಬಿಡು. ತಾಯಿ ದುರ್ಗಾದೇವಿ, ನನ್ನ ತಂದೆ ಕಟ್ಟಿದ ಕನಸಿಗೆ ಈಗ ಸಮಯ ಕೂಡಿ ಬಂದಿದೆ. ಅದನ್ನ ಈಡೇರಿಸು ತಾಯಿ, ಈಡೇರಿಸು. ನನ್ನ ಮಾವ ಮತ್ತು ಅಕ್ಕನ ಋಣ ತೀರಿಸುವ ಶಕ್ತಿ ನನಗೆ ಕೊಡು.
ನಾನಿನ್ನು ಚಿಕ್ಕ ಮಾವನಿಗೆ ಭೇಟಿಯಾಗಿ ಬರುತ್ತೇನೆ. ಚಂದ್ರನ ಚಲುವಿ ನನ್ನುಡುಗಿ ಹೊಕ್ಕೆಲ ಹಸುನ ಸಾಲಿಗಿ ಕಾಯ್ಕಟ ನಿಲ್ಲದ ಹಾದಿಗಿ ಅಕಿದನ ಚಂದನ ಕೈಲಿಗಿ ಚಂದ್ರನ ಚಲುವಿ ನನ್ನುಡುಗಿ ಹೊಕ್ಕೆಲ ಹಸುನ ಸಾಲಿಗಿ ಕಾಯ್ಕಟ ನಿಲ್ಲದ ಹಾದಿಗಿ ಅಕಿದನ ಚಂದನ ಕೈಲಿಗಿ ನಿಬ್ಬನ ಗಡಪನ ನಿಬ್ಬನ ಬೆಟ್ಟಿ ನಂಗ ಬರತಾಳು ಸೈಕಲ್ ಹತ್ತಿ ಬರತಾಳು ದಾಶಾಲ ನನ್ನೂರ ನಮ್ಮಲಿಲ್ಲ ಹುಡುಗಾರ ದಾಶಾಲ ನನ್ನೂರ ನಮ್ಮಲಿಲ್ಲ ಹುಡುಗಾರ ನಾ ಬಾಳ ಹಚ್ಕೊಂಡಾಗಿ ವಾದಳಂದು ಬಲದೂರ ನಾ ಬಾಳ ಹಚ್ಕೊಂಡಾಗಿ ವಾದಳಂದು ಬಲದೂರ ದಾಶಾಲ ನನ್ನೂರ ನಮ್ಮಲಿಲ್ಲ ಹುಡುಗಾರ ದಾಶಾಲ ನನ್ನೂರ ನಮ್ಮಲಿಲ್ಲ ಹುಡುಗಾರ ನಾ ಬಾಳ ಹಚ್ಕೊಂಡಾಗಿ ವಾದಳಂದು ಬಲದೂರ ನಾ ಬಾಳ ಹಚ್ಕೊಂಡಾಗಿ ವಾದಳಂದು ಬಲದೂರ ನನಗೆ ಹಸಿರಿದಳು ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು ಏ ಮಗಂದ ನೀನೇನ ಕುಡ್ದಿಲ್ಲ ನಾನೇನ ಕುಡ್ದೇನೆ ಅಲ್ರಿ ಈ ಬಾಟಲ್ನಾಗ ಇರುವಂತ ಸುಖ ಏನ್ ಸಿಗ್ತೈತ್ರಿ ಯಾರ ಹತ್ರ ಸಿಗ್ತೈತಿ ಅಲ್ಲ ಈ ಅದೇನೋ ಅಂತಾರಲ್ಲ ಒಂದು ಪಡ್ಕೋಬೇಕಂದ್ರ ಒಂದು ಕಳ್ಕೋಬೇಕಂತಾರ ಆದ್ರ ನಾ ಹಂಗಲ್ರಿ ಈ ಬಾಟಲ್ ನನ್ನ ಕೈಯಾಗಿ ತಂದ್ರ ಎಲ್ಲ ಪಡ್ಕೋತೀನಿ ನೋಡ್ರಿ ಮೊನ್ನೆ ನಮ್ಮ ಹುಡುಗಿ ಕಮಲಿ ಜೋಡಿ ಮಾತಾಡ್ಕೊಂಡು ನಿಂತಿರ್ಬೇಕಾದ್ರ ನನ್ನ ಮಗ ತಿಪ್ಪ ನನಗೆ ಮಾಡಿದ ಗಪ್ಪ ಏ ಮಗ ತಿಪ್ಪ ಇವತ್ತು ನೀನು ಮಗಳಿಂಗ್ ಮಾಡ್ತೀನಿ ದಪ್ಪ ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂದು ನೋಡು ಈ ಮಾಲು ಹೊಸ ಮಾಲು ಈ ನಿಂಬೆ ಮೇಲಕ್ಕಿಯ ವಂಶದ ಬೆಳಗಿ ನೋಡು ಈ ಮಾಲು ಹೊಸ ಮಾಲು ಇಲ್ಲ ಬೀದಿಯಲ್ಲಿ ಬಂದು ನೋಡು ಇಂಥ ಬೋಟಿ ತಗೊಂಡಲ್ಲಿ ಇಲ್ಲಿ ಬಿದ್ದು ಎಂದು ಹೋಗಿ ನೋಡಿ ಇಲ್ಲ ಬೀದಿಯಲ್ಲಿ ಬಂದು ನೋಡು ಇಂಥ ಬೋಟಿ ತಗೊಂಡಲ್ಲಿ ಬಿದ್ದು ಎಂದು ಹೋಗಿ ನೋಡಿ ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂದು ಈ ಮಾಲು ಹೊಸ ಮಾಲು ಈ ನಿಂಬೆ ಮೇಲೆ ಕೈ ನಿಮಿಷದ ಬೆಳಗಿ ನೋಡು ಈ ಮಾಲು ಹೊಸ ಮಾಲು ಬೀದಿಯಲ್ಲಿ ಬಂದ್ರೆ ನೋಡಿ ತಗೊಂಡಲ್ಲಿ ಬಿದ್ದು ಎಂದು ಹೋಗಿ ನೋಡಿ ಇಲ್ಲ ಬೀದಿಯಲ್ಲಿ ಬಂದ್ರೆ ನೋಡಿ ತಗೊಂಡಲ್ಲಿ ಬಿದ್ದು ಎಂದು ಹೋಗಿ ಖಾಲಿ ಕೊಟ್ರ ಬಾಟ್ಲಿ ಹಾಕಲಾಯ್ತು ಆಚೆ ಕಾಕೊಂಡು ಬೈತು ಖಾಲಿ ಕೊಟ್ರ ಬಾಟ್ಲಿ ಹಾಕಲಾಯ್ತು ಆಚೆ ಕಾಕೊಂಡು ಬೈತು ಕಣ್ತುಂಬ ನೀರು ಬಾಯ್ ತುಂಬ ನೀರು ಕಣ್ತುಂಬ ನೀರು ಬಾಯ್ ತುಂಬ ನೀರು ನಿಜವಾಗ್ಲೂ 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 ಬಾರು ಕನ್ನಡ ಕವರು ಕನ್ನಡ ಕವರು ಕನ್ನಡ ಕವರು ಕನ್ನಡ ಕವರು ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ ಇನ್ನು ಎಣ್ಣೆ ಹೊಡೆದ ಬಿಡಿತವ
ಮಾಡ್ತೀನಿ ಡಿಮ್ಮಕ್ಕ ಏ ಹುಡುಗಿ ಹಿಂಗ್ಯಾಕ ಮಾಡ್ತೀನಿ ಡಿಮ್ಮಕ್ಕ ಪ್ರೀತಿ ಪಾಠ ಹೇಳಿಕೊಟ್ಟಿಲ್ವಾ ನಾನು ನೀನು ಜೋಡಿ ಅಲ್ವಾ ಏ ಹುಡುಗಿ ಹಿಂಗ್ಯಾಕ ಮಾಡ್ತೀನಿ ಡಿಮ್ಮಕ್ಕ ಏ ಹುಡುಗಿ ಹಿಂಗ್ಯಾಕ ಮಾಡ್ತೀನಿ ಡಿಮ್ಮಕ್ಕ ಪ್ರೀತಿ ಪಾಠ ಹೇಳಿಕೊಟ್ಟಿಲ್ವಾ ನಾನು ನೀನು ಜೋಡಿ ಅಲ್ವಾ ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ ಹಾಗೆ ಈಗ ಹೊಳಾರೋನು ಕಣ್ಣು ಮುಚ್ಚಿಲ್ಲ ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ ಹಾಗೆ ಈಗ ಹೊಳಾರೋನು ಕಣ್ಣು ಮುಚ್ಚಿಲ್ಲ ಯುವ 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 ಇವ್ರ್ಯಾರ್ರಿ ನೋಡಕ್ಕೆಟ್ಟು ಶುದ್ಧ ಅದಾರ ಅವ್ವ ನಾವಲ್ಲೇ ಕೈಯಾಗ ಬಾಟ್ಲಿ ಹಿಡ್ದ್ರಿ ಈಗಿನ ಹುಡುಗರು ಹಿಂಗ ನೋಡ್ರಿ ಅರ್ಧ ಮಾಡ ಸಾಲಿ ಕಲ್ತಿರಂಗಿಲ್ಲ ಕೈಯಾಗ ಬಾಟ್ಲಿ ಹಿಡಿದು ಕೊಡ್ತಾ ಕೂಡ ಹೊಯ್ಕೋತ ಹೋಕ್ಕಾರ ಅಲ್ರಿ ನಿಮಗೆ ಕುಡಿಯುವಂಥದ್ದು ಏನಾಗತ್ತೆ ಮಗ ದಾಡಿ ಏ ಹುಡುಗಿ ಕೈಯಾಗ ಬಾಟ್ಲಿ ಹಿಡ್ಕೊಂಡಿನಂತ ಏನಾರ ಮಾತಾಡಬೇಡ ಅಲ್ಲ ನಮ್ಮಂತವ್ರ ಕೈಯಾಗ ಬಾಟ್ಲಿ ಹಿಡ್ಕೊಂಡು ಸಾಯಕ್ ಹೊಂಟಾರಂದ್ರ ಅದು ನಿಮ್ಮ ತಪ್ಪು ಕಲ್ಪನೆ ಅಲ್ಲ ಅಂತದ್ರಾಗ ನಮ್ಮಂತವ್ರ ಸತ್ರ ನಿಮ್ಮಂತವ್ರ ಹುಡುಗಿಯರ ಗತಿ ಹೆಂಗ ಹುಡುಗಿ ಅಲ್ಲೋ ದೋಸ್ತ ನೀವು ಕುಡ್ದು ಸಾಯ್ತೀವಿ ಅಂದ್ರೆ ಅದಕ್ಕ ನಾವ್ ಯಾಕಪ್ಪ ಕಾರಣ ಹ್ಞೂ ಮತ್ತ ಮೊದಲ ಕೈ ಸೊನ್ನೆ ಆಮೇಲೆ ಕಣ್ ಸೊನ್ನೆ ಆಮೇಲೆ ಬಾಯಿ ಸೊನ್ನೆ ಮಾಡಿ ಇಲ್ಲಿ ಬಾ ಅಲ್ಲಿ ಬಾ ಅಂತ ಹೇಳ ಕರೆಸಿ ಮಾಡೋದೆಲ್ಲ ಮಾಡಿ ಹಿಕ್ಕಟ್ಟ ನಮ್ಗಿಂತ ದೊಡ್ಡವ್ರು ಸಿಕ್ಕ್ರ ನಮಗ್ ಕೈ ಕೊಡ್ತೀರಿ ಅದಕ್ಕ ಬಾಯಿ ಸ್ವಲ್ಪ ಬಿಗಿಡ್ದ ಮಾತಾಡ ನೀ ಏ ಪೋರಿ ನಾ ಅನ್ನಕಾರ ಏನಂದಿ ನಿನಗ ತಡಿ ಅದನ್ನ ಮಾಡಕತ್ತೀವಿ ಅಯ್ಯಯ್ಯ ಕಲ್ಲು ಮಾಮ ನೀ ಏನನ ಅಲ್ಲ ನೀ ಮೊದಲು ಎಂತ ನೋಡಕ್ ಚಲೋ ಐತಿ ಇದರಿಂದ ಕುಡಿಯಕ್ ಕಲ್ತಿಲ್ಲ ಅಂತದ್ ಏನಾಗಿತ್ತು ಕುಡಿಯೋದು ಹಾ ಮತ್ತೇನ ಕಮಲಿ ನೀನು ಇತ್ತಿತ್ಲಾಗ ನನ್ಗ ಪ್ರೀತಿ ಕಡಿಮೆ ಮಾಡಿ ಆ ಮಲ್ಯಾನ್ ಸಂಗ್ ಜಾಸ್ತಿ ಮಾಡಿದೆ ಅದ ಗುಂಗನ್ಯಾಗ ನಾ ಕುಡಿಯಕ್ ಚಾಲು ಮಾಡೀನಿ ಕಲ್ಲು ನೀ ಯಾಕೆ ಇದು ಟೆನ್ಷನ್ ತಗೊಳಕತ್ತಿ ನೋಡಿ ಅವ ನನಗ ಮೊದ್ಲಕ್ಕಿಂತ ಪರಿಚಯ ಅದ ನಮ್ಮಲ್ಲೇ ಅದಕ್ಕೆ ಅವನ ಜೊತೆ ಮಾತಾಡ್ತೀನಿ ನಾನು ಮಾಮ ನಿಜವಾಗ್ಲೂ ಹೇಳ್ಬೇಕಂದ್ರ ನಾನು ಇನ್ನ ಪ್ರೀತಿ ಮಾಡ್ತೀನಿ ಗೊತ್ತನು ನಾನು ನೆಟ್ಟ ಪ್ರೀತಿ ಮಾತು ಗೊತ್ತನು ಮಮ್ಮ ಈ ಮಾತು ಖರೇನ ಹೌದು ನನ್ನ ಮಾವ ಬಾಳ ಕೊಡ್ಲಿಕ್ಕೆ ಹಂಗಾರ ಇದ ಹುರುಪ್ನ್ಯಾಗ ಒಂದ ಗಜಮಾ ಒಗೆ ಎಲ್ಲಿ ಬೆಳಕಂದ್ರ ಗಸವ ಮಾಡ್ತಾರ ಯಾರು ಗೊತ್ತಿ ಊರವ್ರು ಇವ್ರು ಏನು ಮರ್ಯಾದಿಲ್ಲ ಏನಾರು ಕೊಟ್ಟ ಏ ಊರವ್ರ चोरी दुनिया डाकली तेरा लेना आज चोरी दुनिया डाकली तेरा लेना ए चोरी ಹೇಳ ಚೋರ ले जाओ तो चाल चोरी छतराना ಕಲರು ಮುಂಜಾನೆ ತುಣಬೇಕೇನ ದಾರಿ ಒಳಗೆ ಕಲರು ಮುಂಜಾನೆ ತುಣಬೇಕೇನ ದಾರಿ ಒಳಗೆ ನಾಟಕದೋರಿ ಗೋಳನ ಚೋಣ ಹಾತನ ಬಗಲಿ ತಾಂಗನ ಚೋಣ ನಾಟಕದೋರಿ ಗೋಳನ ಚೋಣ ಹಾತನ ಬಗಲಿ ತಾಂಗನ ಚೋಣ ಶಾಲರೆ ले जाओ तो चाल चोरी छतराना
चोरी कटिया टाकली फेरा लेना आज चोरी कटिया टाकली फेरा लेना ले जाओ तो चाल चोरी छटराना आज आमार फूलड़े आज आमार चलतोड़ी आज आमार फूलड़े तो ना तोड़ाली जावच तो ना जात्रा करावच तो ना तोड़ाली जावच तो ना जात्रा करावच कोई पेरल जावा जात्रा कराला आगे मन से मारी मन से लेता दिए छोरी गलन दिए आगे मन से मारी मन से लेता दिए छोरी गलन दिए नाटक लोरी गलन देना हाथ में डकली दागन देना नाटक लोरी गलन देना हाथ में डकली दागन देना चाल रे तो आज ले जाओ तो चाल चोरी जतराना ಹಾ ಕಮಲಿ ಇವತ್ತಿಗೆ ಬಿಟ್ಟಿನ ನೋಡು ಕಮಲಿ ನಾ ಕುಡಿಯೋದು ಬಿಟ್ಟೆ ಅಯ್ಯೋ ನನ್ನ ಮಾವ ಕೊಡ್ಲಿಕ್ಕಾವ ಬಿಟ್ಟೆಲ್ಲ ಕುಡಿಯೋದು ಹಾ ಕಮಲಿ ನಂಗ್ ಸ್ವಲ್ಪ ಕೆಲ್ಸ ಐತಿ ನಾ ಬರ್ಲೆ ಬರ್ತೀಯ ನಾ ಹೊಕ್ಕಿನಿ ಕಮಲಿ ನಿನ್ನಿಂತ ಹೊಸ ಹೊಸ ಮಾಲ್ಗಳು ನನ್ನ ದಾರಿ ಕಾಯ್ತಿರ್ತಾರೆ ಹೋಗ ಒಳಗೊಂಬಿಟ್ಟ ಹೋಗ ಅಲ್ಲ ಇಲ್ಲೊಬ್ರು ಯಾರೋ ಬುಡ್ಬುಡಿಕೆರು ಬರಕತ್ತಾರ ಬರ್ಲಿ ಬರ್ಲಿ ಇವತ್ತು ನನ್ನ ಹಣೆ ಬಾರ್ದಾಗ ಏನೈತಿ ಎಲ್ಲ ಕೇಳಿಬಿಡು ನೀವತ್ತ ಎಲ್ಲ ರಾಧಿಯ ನನ್ನ ಗೆಳೆಯ ಹಂಗ ರಾಧಿಯ ನನ್ನ ಗೆಳೆಯ ಮಾಡಿದ ಪ್ರೀತಿಯ ನೀ ಬರಲ್ಲ ಅದನ್ನ ಕಿವ್ಯಾಗಿಡಾದ್ರು ಇಲ್ಲಿ ಬಂದು ಹೇಳೋದ ಎಲ್ಲ ಮಕ್ಕಳಲ್ಲಿ ಕೇಸ ತೆಳ ಕಿವ್ಯಾಗಿ ಹೇಳಿದ್ದು ಹೂ ಬರ್ತೀನಿ ನಡಿ ನಡಿ ಎಲ್ಲಾರ ಬರ್ತಾರೋ ಎಲ್ಲೆಲ್ಲಿಲ್ಲ ಈಗ ಮಕ್ಳು ಅಂತ ಹೇಳಿದ್ರೆ ಹಾಕಿದ್ದಿಲ್ಲ ಅದನ್ನ ಬರಲ್ಲ ಅಂತ ಹೇಳುವ ಅದ ಅಂತೀನಿ ನಾನು ಇವ್ರ ದಿವಸ ನಾನು ಯಾವಕಿನ ಆಗ್ಬಿಟ್ಟಿನಿ ನೋಡೀಗ ಅವ ಅಂತೂ ಮತ್ ನಂದ್ರ ಅಂತ ಕೆಲಸ ಟಾಟಾ ಅವ ಅಲ್ಲಿ ಮಕ್ಕೊಂಡಾನೆ ಇವ ಇತ್ತಾಗ ಹೋಗಾನೆ ನಾನು ಸೀದಾ ಮನೆ ಕಡೆ ಹೋದ್ರತ್ ಬಾಯಾಗ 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 ಬಾಯಿಗಿಡತಾರ ಜಗನ್ನ ಕೆಂಪನ ಬಣ್ಣ ಮರತ ಲಂಗರೊಟ್ಟ ಸರ್ವೀಸ ಗುಡಿ ಹೋಗೋಣ ನಮ್ಮ ದಾಡಿ ರಾತ್ರಿಯ ವಾಸ ಲಂಗರೊಟ್ಟ ಸರ್ವೀಸ ಗುಡಿ ಹೋಗೋಣ ನಮ್ಮ ಪ್ರೀತಿ ಪ್ರಾಸ ಆವತ್ತ ನೀನು ನನ್ನ ಮರಾಠಿ ನೀ ಯಾಕ ನೀ
ಜಾಗಡಿ ಚೂರಾಗಲಿ ಮರಿದಾಗಲಿ ನನ್ನ ಪ್ರೀತಿಯ ಚೆನ್ನ ಜಾಗಡಿ ಕಾಲೇಜ ಹೆಣ್ಣ ಕೆಂಪನ ಬಣ್ಣ ಮರದಾಗ ಕುಂದಿ ನನ್ನ ಹೊಡೆದರ ಹಾರ ಬರತಿತಿ ಬಣ್ಣ ಕಡಿಯತಿ ಕಣ್ಣ ಇವತ್ತ್ಯಾಕೋ ಗೊತ್ತಿಲ್ಲ, ತುಂಬಾ ಸಂತೋಷವಾಗುತ್ತಿದೆ. ಈ ನನ್ನ ಕೈಯಿಂದಲೇ ಇವತ್ತು ಏನಾದರೂ ಆಗಲೇಬೇಕು. ಅದಕ್ಕೆ ಈ ಸಂತೋಷದ ಒಚ್ಚು ನಗೆ ಬರುತ್ತಿದೆ. ಏ ತಿಪ್ಪ, ಆ ಶಿವಪ್ಪನ ಹೆಂಡತಿ ಪಾರ್ವತಿ ಎಲ್ಲಿ ಸಿಗುತ್ತಾಳೋ ಮಗನೇ? ಗೌಡ್ರಿ, ಆ ಶಿವಪ್ಪನ ಹೆಂಡತಿ ಸತಿ ಸಾವಿತ್ರಿ ಆಕಿ ನಿಮಗೆಲ್ಲಿ ಸಿಗಬೇಕ್ರಿ? ಓ ಗೌಡ್ರ, ಈಗ ತಿಳಿತ್ರಿ. ಇಲ್ಲೇ ಸದ್ಯ ಈಗ ಹಾದ ದೇವರ ಗುಡಿಗೆ ಹೊಕ್ಕಾಳ್ರಿ. ಆ ಕಡೆ ನೋಡಿದ್ರೆ ಈ ಕಡೆ ಬರೋ ಕಾಣಿಸ್ತೈತ್ರಿ. ನೀವು ಹೋಗಿ ಕೆಲಸ ಮುಗಿಸ್ಕೋರಿ, ನಾನು ಇಲ್ಲೇ ಹಣಮಪ್ಪನ ಗುಂಡಿ ಹೆಂಡತಿ ಇರ್ತೀನಿ. ಹೋಗು ತಿಪ್ಪ, ಹೋಗು. ಆ ಅಕ್ಕಿಯ ಸುಖ ಉಂಡೇ ಬರುತ್ತೇನೆ. ಗೌಡ್ರ, ನೀವು ಹುಷಾರಿ, ಮತ್ತೆ ನಾ ಬರ್ತೀನಿ. ಅಕ್ಕಿ ಸುಖ ಉಂತಿರೋ ಅಥವಾ ಅಕ್ಕಿ ಚಪ್ಪಲಿ ಸುಖ ಉಂತಿರೋ ಉಂಡ್ ಬರ್ರಿ ಗೌಡ್ರ. ಟಾಟ, ನಾ ಬರ್ಲಾ ಗೌಡ್ರ. ಎಂದು ಈ ವರದಿ ಗೌಡನ ಕಾಮದ ಜ್ವಾಲೆಯನ್ನು ನಂದಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಕ್ಷಣಕ್ಕೂ ಹೆಚ್ಚಾಗುತ್ತಿದೆ ಪಾರ್ವತಿಯ ಕಾಮದ ಆಸೆ. ಇವತ್ತೇನಾದ್ರೂ ನನ್ನ ಕೈಗೆ ಸಿಕ್ಕರೆ ಸುಮ್ಮನೆ ಬಿಡಲಾರೆ. ನಾಗರ ಹಾವಿನಂತೆ ವೇಗವಾಗಿ ಹೋಗುತ್ತಿರುವ ಹೆಣ್ಣೆ, ನಿಲ್ಲಬಾರದೆ ಸ್ವಲ್ಪ? ಯಾಕೆ? ಯಾರ್ ತಾವು ನನ್ನೇಕೆ ತಡೆದು ನಿಲ್ಲಿಸ್ತಾ ಇದ್ದೀರಾ? ನಾನು ಯಾರು? ನಾನು ಯಾರೆಂಬುದು ಗೊತ್ತಿಲ್ಲವೇ ನಿನಗೆ? ಈ ಸುತ್ತೂರಿನ ಒಡೆಯ ವರದೇ ಗೌಡ. ನೋಡಿ, ನೀವ್ಯಾರಾದ್ರೆ ನನಗೇನಾಗ್ಬೇಕಾಗಿದೆ? ನಾನು ದೇವರ ಗುಡಿಗೆ ಹೋಗ್ತಾ ಇದ್ದೀನಿ, ನನಗೆ ದಾರಿ ಬಿಡಿ. ದೇವರು? ಈ ಸುತ್ತು ಹತ್ತು ಒಳ್ಳೆಯ ಜನ ಈ ವರದೇ ಗೌಡನೇ ದೇವರೆಂದು ಪೂಜಿಸುವಾಗ ನೀನ್ಯಾವ ದೇವರಿಗೆ ಹೋಗುವೆಯ ಹೆಣ್ಣೆ? ನೋಡಿ, ಪರಸ್ತ್ರೀಯರ ಬಗ್ಗೆ ಈ ರೀತಿ ಮಾತಾಡೋದು ಸರಿಯಲ್ಲ. ಸುಮ್ನೆ ದಾರಿ ಬಿಡಿ ನನಗೆ. ಮತ್ತೆ ಮತ್ತೆ ದಾರಿ ಬಿಡುವಂತೆ ನರಿಯಂತೆ ಏಕೆ ನರ ಹರಿದುಕೊಳ್ಳುವೆ ಅಚ್ಚಿನಾಲೆ? ನಿನ್ನನ್ನು ಸುಮ್ಮನೆ ಬಿಡಲಾರೆ. ಮನಸ್ಸಿದ್ದರೆ ತೆಗೆದುಕೋ ಈ ಮಲ್ಲಿಗೆಯನ್ನು, ಮುಡಿಗೆ ಮಾಡಿದುಕೊಂಡು ನನ್ನ ಕಾಮದಾಸೆ ತೀರಿಸಬಾರಲೇ ರಂಬೆ. ಎಲ್ಲೋ ಮೂರ್ಖ, ನೀನು ಕೊಟ್ಟ ಈ ಮಲ್ಲಿಗೆ ಹೂವನ್ನು ಮುಡಿದುಕೊಂಡು ನಿನ್ನನ್ನು ಅಪ್ಪಿ ಮುದ್ದಾಡೋದಕ್ಕೆ ನಾನೇನು ನೀನು ಮಾಡಿಕೊಂಡ ಹೆಂಡತಿ ಅಲ್ಲ ಕಣೋ. ಕಂಡ ಹೆಣ್ಣು ಮಕ್ಕಳನ್ನು ಕಾಮದಾಸೆಗೆ ಕರಿತಾ ಇದೆಯಲ್ಲ, ಹಾಗಾದ್ರೆ ನಿನ್ನ ಹೆತ್ತಿರುವ ತಾಯಿ ಎಂತ ಪಾಪಿಷ್ಟಳು ಕಣೋ. ನಾಲಿಗೆ ಬಿಗಿ ಹಿಡಿದು ಮಾತನಾಡೋಲೆ ಬೊಬ್ಬಿಣಿ. ನನ್ನ ತಾಯಿಯ ಬಗ್ಗೆ ಮಾತನಾಡುವ ಜಾರಿಣಿ. ಇವತ್ತು ಎರಡರಲ್ಲಿ ಒಂದಾಗಲೇಬೇಕು. ನಿನ್ನನ್ನು ಸುಮ್ಮನೆ ಬಿಡ.
ನೋಡಿ, ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೇನೆ, ನನ್ನನ್ನು ತಂಗಿ ಅಂತ ತಿಳಿದು ನನ್ನನ್ನು ಬಿಟ್ಬಿಡಿ. ಇದುವರೆಗೂ ನಾನು ಧರ್ಮದಿಂದ ನಡೆದುಕೊಂಡು ಬಂದಿದ್ದೇನೆ. ನನ್ನನ್ನು ಈ ಪಾಪಕ್ಕೆ ಗುರಿ ಮಾಡಬೇಡಿ, ನನ್ನನ್ನು ಕೈ ಬಿಟ್ಬಿಡಿ. ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ಳುತ್ತೇನೆ. ತಂಗಿ ಹೊರಗಡೆ ಅಣ್ಣ ತಂಗಿಯರಂತೆ ನಟಿಸಿ ಯಾರೂ ಇಲ್ಲದ ಸಮಯದಲ್ಲಿ ಕಾಮದಾಸೆ ತೀರಿಸಿಕೊಳ್ಳುವ ಚಿನಾಲಯರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮನೆಯಲ್ಲಿ ಗಂಡನಿದ್ದರು ಮತ್ತೊಬ್ಬ ಮಿಂಡನಿಗೆ ಹಾಸಿಗೆ ಹಾಸುವ ಸೂಳೆಯರು ಎಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಗಂಡನಿಗೆ ಕೆಲಸಕ್ಕೆ ಕಳಿಸಿ ಮತ್ತೊಬ್ಬ ಮಿಂಡನಿಗೆ ಮಂಚವೇರುವ ಹಾದರ ಕಿತ್ತರು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಅಲ್ಲದೆ ತಾಳಿ ಕಟ್ಟಿದ ಗಂಡನನ್ನೇ ಕೊಂದು ಮತ್ತೊಬ್ಬ ಮಿಂಡನ ಜೊತೆ ಗದ್ದೆಯಲ್ಲಿ ಬಿದ್ದು ಬರುವಂತ ಬಿತ್ತರ ಗಿತ್ತರು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಬಾಯ್ ಮುಚ್ಚೋ ನೀಚ! ನೀನು ತಿಳಿದುಕೊಂಡಂತೆ ಎಲ್ಲ ಹೆಣ್ಣು ಮಕ್ಕಳು ಹಾಗೆ ಇರ್ತಾರಂತೆ ತಿಳಿದಿದ್ದೀಯೇನೋ ಮೂರ್ಖ. ಇದೇ ರೀತಿ ಹೆಣ್ಣಿನ ಬಗ್ಗೆ ಮಾತಾಡಿದೆ ಆದ್ರೆ ಕಾಲಲ್ಲಿರುವ ಚಪ್ಪಲಿಯಿಂದ ಕೆನ್ನಿಗೆ ಹೊಡಿಬೇಕಾಗುತ್ತದೆ. ಎಚ್ಚರ! ಏ ಹುಚ್ಚು ರಂಡೆ, ನನಗೆ ಎಚ್ಚರ ಹೇಳುವ ಚಿನಾಲೆ. ಸತ್ತರು ಮೀಸೆ ಬರದ ಹೆಣ್ಣು ನೀನು. ಬೇಡ ಬೇಡ ಎಂದು ಕತ್ತರಿಸರು ಮತ್ತೆ ಮತ್ತೆ ಮೀಸೆ ಬರುವ ಗಂಡು ನಾನು. ಅಂತಹದರಲ್ಲಿ ನನಗೆ ಎಚ್ಚರ ಹೇಳುವೆ ಬೆಪ್ಪನೆ. ಸುಮ್ಮನೆ ಪ್ರಾಣ ಕಳೆದುಕೊಳ್ಳಬೇಡ. ತಡ ಮಾಡದೆ ಬಂದು ತಬ್ಬಿಕೋ ಈ ನಿನ್ನ ಕಾಮರಸಿಕನನ್ನು. ನೀಚ! ಈ ಪ್ರಾಣಕ್ಕೋಸ್ಕರ ಮಾನವನ್ನು ಕಳೆದುಕೊಳ್ಳುವ ಹೇಡಿ ಹೆಣ್ಣಲ್ಲ ಈ ಪಾರ್ವತಿ. ನೋಡು, ಇದೇ ರೀತಿ ನನ್ನನ್ನು ಕೆಣಕಿದ್ದೆ ಆದ್ರೆ ಹೋಗಿ ಕರೆಯಬೇಕಾಗುತ್ತದೆ ಈ ಜನಸಾಗರವನ್ನು. ಕೂಗು, ಈ ನಿನ್ನ ಗಂಟಲು ಹೊರೆವರೆಗೂ ಕೂಗು. ಈ ನಿನ್ನ ಗಂಟಲು ಹೊರೆದುಕೊಂಡರು ಯಾರು ಬರುವುದಿಲ್ಲ ಈ ಏಕಾಂತ ಸ್ಥಳದಲ್ಲಿ. ಒಂದು ವೇಳೆ ಯಾರಾದರೂ ಬಂದರೆ ಚೆಲ್ಲಾಟ ನಡೆಸಿದ ಈ ಸರ್ಪದ ಕೈಯಿಂದ ಅವರನ್ನು ಕ್ಷಣದಲ್ಲೇ ಮುಗಿಸುತ್ತೇನೆ. ಬಾರಲೇ ಹೆಣ್ಣೆ. ಮಾತ್ರ ಹೆಣಿಯಲಿದಿಗೋ ಔತಾನವೇ ನಾನಿಲ್ಲ ಬೀರಲಾರೆ. ಹಣ್ಣನ್ನೇ ತಿನ್ನಬೇಕು. ತಿಂದರೆ ಸೇಬು ಹಣ್ಣನ್ನೇ ತಿನ್ನಬೇಕು. ಉಂಡರೆ ಪಾರ್ವತಿ ಅಂತ ಹೆಣ್ಣನ್ನೇ ಉಣ್ಣಬೇಕು. ಜೇನು ತಿಂದವನಿಗೆ ಗೊತ್ತು ಜೇನಿನ ರುಚಿ ಏನಂತ. ಜೇನು ತಿಂದವನಿಗೆ ಗೊತ್ತು ಜೇನಿನ ರುಚಿ ಏನಂತ. ರಾಜಕೀಯದಲ್ಲಿ ಇಳಿದವರಿಗೆ ಗೊತ್ತು ರಾಜಕೀಯ ರುಚಿ ಏನಂತ. ಬದುಕಿರ್ಬಾರ್ದು, ನಾನೇನು ಮುಂದೆ ಬದುಕಿರ್ಬಾರ್ದು. ದೇವರಂತ ನನ್ನ ಗಂಡನಿಗೆ ಮೋಸ ಮಾಡಿ ನಾನೇನು ಬದುಕಿರ್ಬಾರ್ದು. ನಾನು ಸಾಯ್ಬೇಕು. ನಾನು ಏನ್ ಮಾಡ್ಲಿ ಈಗ? ಈ ಮುಖನ ದೇವರಂತಿರುವ ನನ್ನ ಪತಿ ದೇವರಿಗೆ ನಾನು ಹೇಗ್ ತೋರಿಸ್ಲಿ? ಅಯ್ಯೋ, ನಾನು ಬದುಕಿರ್ಬಾರ್ದು.
ಸಾಯ್ಬೇಕು. ನಾನು ಸಾಯೋದು ಒಂದೇ ದಾರಿ. ಸಾರ್ಥಕವಾಯಿತು. ಈ ಪುಣ್ಯ ಭೂಮಿಯಲ್ಲಿ ಈ ಭಾರತಾಂಬೆಯ ಉದರದಲ್ಲಿ ಜನಿಸಿದ ಮಹಾಸತಿಯರು ಎಷ್ಟೋ ಜನ ಇದ್ದಾರೆ. ಸತಿ ಸಾವಿತ್ರಿ, ಮಹಾಸತಿ ಅನುಸೂಯ, ಹೇಮರೆಡ್ಡಿ ಮಲ್ಲಮ್ಮ, ಸಜ್ಜಲಗುಡ್ಡ ಶರಣಮ್ಮ, ಸೀತೆ, ಇವರೆಲ್ಲರೂ ಗೆಳತಿಯರು. ಗೆಳತಿಯರಿದ್ದ ಈ ನಾಡಿನಲ್ಲಿ ಅಪವಿತ್ರವಾದ ಈ ಹೆಣ್ಣು ಈ ಭೂಮಿ ಮೇಲೆ ಬದುಕಿರೋದು ತಪ್ಪು ತಪ್ಪು ತಪ್ಪು. ಕೆಟ್ಟು ಹೋದ ಈ ನನ್ನ ದೇಹವನ್ನು ನನ್ನ ಗಂಡನಿಗೆ ಮರಳಿ ಹೇಗೆ ಒಪ್ಪಿಸ್ಬೇಕು? ದೇವರಂತಿರುವ ನನ್ನ ಗಂಡನಿಗೆ ಈ ಕೆಟ್ಟ ದೇಹವನ್ನು ಒಪ್ಪಿಸ್ಬೇಕಾ? ಇಲ್ಲ, ನನ್ನಿಂದ ಸಾಧ್ಯವಿಲ್ಲ. ಈ ಮನೆಯಲ್ಲಿ ಇಂತೆ ನನ್ನ ಸಾವಾಗಬೇಕು. ಗಾಳಿಯೇ ಬೀಸಿದೆ, ಅನುದಿನವೂ ಸಂತೋಷವ ಹುಡುಕುತ್ತಲೇ ಬಾಸೋತಲೇ ಕಣ್ಣೀರಿದೆ ಕಥೆಯಾಯಿತೆ. ಈ ಬಾಳಲ್ಲಿ ಶಾಂತಿಯಲ್ಲಿದೆ, ಗಾಳಿಯೇ ಬೀಸಿದೆ. ಅನುದಿನವೂ ಸಂತೋಷವ ಹುಡುಕುತ್ತಲೇ ಬಾಸೋತಲೇ ಕಣ್ಣೀರಿದೆ. ಅತ್ತಿಗೆ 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 ಹಾ ಅತ್ತಿಗೆ, ಇದೇನಮ್ಮ ನೀನು ಮಾಡಿಕೊಂಡೆ? ಹೇಗಾಯ್ತು? ಹೀಗಾಗಲು ಕಾರಣವೇನು? ಹೇಳಮ್ಮ, ಹೇಳು ಹೊತ್ತಿಗೆ ಅಮ್ಮ. ಭದ್ರಿ, ಬಂದೇನಪ್ಪ. ನಿನ್ನ ಅತ್ತಿಗೆ ಒಂದು ಮಾತಿದೆ, ಆ ಮಾತನ್ನ ನಡೆಸ್ಕೊಡ್ತೀಯೇನೋ ನೀನು? ಏನೆಂದು ಹೇಳು ಹೊತ್ತಿಗೆ. ಭದ್ರಿ, ನನಗಾದ ಈ ಸ್ಥಿತಿ ಇನ್ಯಾರಿಗೂ ಬರ್ಬಾರ್ದಪ್ಪ. ನನ್ನಂತೆ ನನ್ನ ಸ್ಥಿತಿಯಲ್ಲಿರೋ ಹೆಣ್ಮಕ್ಳು ಯಾರಾದ್ರೂ ಕಂಡ್ರೆ ಅವರನ್ನು ನೀನು ಕಾಪಾಡಬೇಕು. ಅವರನ್ನು ಕಾಪಾಡ್ತೀನಿ ಅಂತ ಮಾತು ಕೊಡು ಭದ್ರಿ. ಆಯ್ತು ಹೊತ್ತಿಗೆ, ನಿಮ್ಮ ಇಚ್ಛೆಯಂತೆ ಆಗಲಿ. ಆದರೆ ನೀವು ಈ ರೀತಿ ಏಕೆ ಮಾತನಾಡುತ್ತೀರಿ? ಭದ್ರಿ, ಯಾರಾದ್ರೂ ದುಷ್ಟರು, ಯಾರಾದ್ರೂ ಹೆಣ್ಣು ಮಕ್ಕಳಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ರೆ, ಬಲಾತ್ಕಾರ ಮಾಡ್ತಾ ಇದ್ರೆ ಅವರ ಕೂಗಿನ ಧ್ವನಿ ಕೇಳಿ ಆದ್ರೂ ನೀನು ಅವರನ್ನು ಕಾಪಾಡಬೇಕು ಭದ್ರಿ, ಕಾಪಾಡಬೇಕು. ಆಯ್ತು ಹೊತ್ತಿಗೆ, ನಿಮ್ಮ ಇಚ್ಛೆಯಂತೆ ಆಗಲಿ. ಭದ್ರಿ, ಇಷ್ಟಕ್ಕೆಲ್ಲ ಕಾರಣ
ಇದರ ಹಿನ್ನೆಲೆಯ ಪೂರ ಹೇಳಬೇಕಿತ್ತು ಅತ್ತಿಗೆ. ಹಿಂಸೆಯನ್ನು ಮಾಡುತ್ತಿ ಅನ್ಯಾಯವನ್ನು ಹಿಡಿದು ಆ ದುಷ್ಟ ಸೂಳೆ ಮಗ ವರದೇಗೌಡನನ್ನು ಕೈ ಕಾಲು ಕಡಿದು ಅವನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿದಾಗಲೇ ನಿನ್ನ ಆತ್ಮಕ್ಕೆ ಶಾಂತಿ ಇತ್ತಿಗೆ. ಕಣ್ಣಾಮುಚ್ಚಿ ಕಾಡೆಗೊಡೆ ಆಟನ ಹರೇಶ್, ಯಾರನ್ನು ಸರ್? ನಿನಗೆ ಯಾವ ಕಾರಣಕ್ಕೆ ಸರ್? ಮುಂದೆ ಶವವಿದ್ದರೂ ಕಾರಣ ಕೇಳ್ತೀಯಲ್ಲೇ ಅವಿವೇಕಿ. ಸರ್, ನನ್ನ ಅತ್ತಿಗೆಯನ್ನು ನಾನೇ ಕೊಲೆ ಮಾಡುವುದು ಯಾವ ನ್ಯಾಯ ಸರ್? ಈ ನಿನ್ನ ನೀತಿ ನ್ಯಾಯದ ಧರ್ಮವನ್ನು ಕೇಳಲು ಬಂದಿಲ್ಲ. ನಮ್ಮ PSI ಸಾಹೇಬರು ಬರುವುದರೊಳಗೆ ಸುಮ್ಮನೆ ನಡಿ, ಇಲ್ಲವಾದರೆ ಎಳೆದುಕೊಂಡು ಹೋಗಬೇಕಾಗುತ್ತದೆ. ಮಾಮ, ಏನಿದು ನಿನ್ನ ಈ ಸ್ಥಿತಿ? ಇದಕ್ಕೆಲ್ಲ ನೀನೇ ಕಾರಣನೇನು? ಇಲ್ಲಪ್ಪ ಶ್ರೀಧರ, ಈ ಕಾರಣಕ್ಕೆ ನಾನಲ್ಲ. ಭದ್ರಿ, ಇದೇನಪ್ಪ ನಿನ್ನ ಪರಿಸ್ಥಿತಿ? ಇದೇನು ನಮ್ಮ ಮನೆ ಅವಸ್ಥೆ? ಅದಕ್ಕೂ ಮುಂಚೆ ಅಲ್ಲಿ ನೋಡು ನಿನ್ನ ಹೆಂಡತಿಯ ಪರಿಸ್ಥಿತಿ. ವಿಜಯ್, ಇವರನ್ನು ಬೇಗನೆ ಕರೆದುಕೊಂಡು ಬನ್ನಿ. ಅಣ್ಣ, ಅತ್ತಿಗೆ, ಅಣ್ಣ ನನ್ನ ಮಾತು ನಂಬಣ್ಣ. ನನ್ನ ಅತ್ತಿಗೆಯನ್ನು ನಾನು ಕೊಲೆ ಮಾಡಿಲ್ಲಣ್ಣ, ಕೊಲೆ ಮಾಡಿಲ್ಲ. ಅತ್ತಿಗೆ ಅಮ್ಮ, ನೀನಾದರೂ ಹೇಳು ಅತ್ತಿಗೆ ಅಮ್ಮ, ಈ ನಿನ್ನ ಅಣ್ಣನಿಗೆ ಏ ನೀಚ, ಸರಿ ಆಚೆ. ಈ ನಿನ್ನ ಕೆಟ್ಟ ಮುಖವನ್ನು ತೋರಿಸಬೇಡ ನನಗೆ. ಹೊರಟು ಹೋಗು ಇಲ್ಲಿಂದ ಮೊದಲು. ಅಣ್ಣ, ಅತ್ತಿಗೆ, ಈ ನಿನ್ನ ಮೈದನ ಪರದೇಶಿ ಇಲ್ಲದ ಆಗೋಯ್ತಲ್ಲಮ್ಮ. ಪಾರ್ವತಿ, ನೀನೇನು ತಪ್ಪು ಮಾಡಿದೆ ಅಂತ ದೇವರು ನಿನಗೆ ಈ ಶಿಕ್ಷೆ ಕೊಟ್ಟು. ನಾನು ಎಷ್ಟೇ ಹೇಳಿದರೂ ಕೇಳಲಿಲ್ಲ. ಈಗ ಎಲ್ಲಿದ್ದಾನೆ ಆ ನಿನ್ನ ದೇವರು? ಪಾರ್ವತಿ, ಆ ನಿನ್ನ ದೇವರು. ಅಕ್ಕನದ ಅಂಚಲು ಸೇರಿ ಅಕ್ಕನದ ಅಂಚಲು ಸೇರಿ ನಡೆದನು ರಾಮ ನೀರಾಗಿ ತಂದೆಯ ಆದರ್ಶವಾಗಿ
ನನ್ನ ಪ್ರೇಮ ಬಳಿ ಬಂದನ ಪ್ರೀತಿಯ ತಮ್ಮ